ಕನ್ನಡ ನಾಡಿನ ಹಸಿರು ತಾಯಿ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಇನ್ನು ನೆನಪು ಮಾತ್ರ. ನೂರಾರು ಆಲದ ಮರಗಳನ್ನು ಹೆತ್ತು ಹೊತ್ತು ಸಾಕಿ ಸಲುಹಿದ ಆ ಅಸಾಮಾನ್ಯ ತಾಯಿ ಇಂದು ಭೌತಿಕವಾಗಿ ನಮ್ಮನ್ನಗಲಿದ್ದಾರೆ. ಮಕ್ಕಳಿಲ್ಲದ ಕೊರಗನ್ನು ಮರಗಳಲ್ಲಿ ಕಂಡು ಅವುಗಳನ್ನು ಮಕ್ಕಳಂತೆ ಪೋಷಿಸಿ ಇಡೀ ಜಗತ್ತಿಗೆ ಪರಿಸರ ಪ್ರಜ್ಞೆಯ ಪಾಠ ಹೇಳಿದ ಆ ಮಹಾತಾಯಿ ಈಗ ಅಸ್ತಂಗತರಾಗಿದ್ದಾರೆ. ಆದರೆ ಅವರು ಬಿಟ್ಟು ಹೋದ ಹಸಿರು ಪರಂಪರೆ, ಅವರು ಹೇಳಿಕೊಟ್ಟ ಬದುಕಿನ ಪಾಠ ಈ ಭೂಮಿ ಇರುವವರೆಗೂ ಶಾಶ್ವತ. ಅವರ ಇಳಿ ವಯಸ್ಸಿನಲ್ಲೂ ಪರಿಸರದ ಬಗ್ಗೆ ಅವರಿಗಿದ್ದ ಕಾಳಜಿ, ಆ ಬದ್ಧತೆ ಮುಂದಿನ ಪೀಳಿಗೆಗೆ ಎಂದಿಗೂ ಸ್ಫೂರ್ತಿಯ ಸೆಲೆಯಾಗಿ ಉಳಿಯಲಿದೆ. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ ಜನಿಸಿದ ತಿಮ್ಮಕ್ಕ ಯಾವುದೇ ಶಾಲೆಯ ಮೆಟ್ಟಿಲು ಹತ್ತಿದವರಲ್ಲ. ಬಾಲ್ಯದಲ್ಲೇ ಕಲ್ಲುಗಣಿಯಲ್ಲಿ ದಿನಗೂಲಿಯಾಗಿ ದುಡಿದು ಮಾಗಡಿ ತಾಲೂಕಿನ ಹುಲಿಕಲ್ ಗ್ರಾಮದ ಚಿಕ್ಕಯ್ಯ ಅವರನ್ನು ವಿವಾಹವಾದ್ರು. ಆದ್ರೆ ವಿಧಿಯಾಟ, ದಂಪತಿಗೆ ಮಕ್ಕಳಾಗ್ಲಿಲ್ಲ. ಆ ನೋವನ್ನು ಮರೆಯಲು ಅವರು ಕಂಡುಕೊಂಡ ದಾರಿಯೇ ಇತಿಹಾಸದಲ್ಲಿ ಅಚ್ಚಳಿಯದೆ ಉಳಿಯಿತು. ಮಕ್ಕಳಿಲ್ಲದ ದುಃಖವನ್ನು ಮರೆಯಲು ತಿಮ್ಮಕ್ಕ ಮತ್ತು ಅವರ ಪತಿ ಚಿಕ್ಕಯ್ಯ ರಸ್ತೆ ಬದಿಯಲ್ಲಿ ಸಸಿಗಳನ್ನು ನೆಡುವ ಮಹಾಕಾಯಕವನ್ನು ಆರಂಭಿಸಿದರು. ಹುಲಿಕಲ್ ಮತ್ತು ಕುದೂರು ನಡುವಿನ 4.5 ಕಿಲೋಮೀಟರ್ ಹೆದ್ದಾರಿಯ ಇಕ್ಕೆಲಗಳಲ್ಲಿ 385 ಆಲದ ಮರಗಳನ್ನು ನೆಟ್ಟು ಅವುಗಳನ್ನು ಪ್ರೀತಿಯಿಂದ ಪೋಷಿಸಿದ್ರು. ತಮ್ಮ ಅಲ್ಪ ಆದಾಯದಲ್ಲಿ ಸಸಿಗಳನ್ನು ಖರೀದಿಸಿ ಪ್ರತಿದಿನ 4 ಕಿಲೋಮೀಟರ್ ದೂರದಿಂದ ಕೊಡಗಳಲ್ಲಿ ನೀರು ಹೊತ್ತು ತಂದು ಗಿಡಗಳಿಗೆ ಉಣಿಸಿ ಜಾನುವಾರುಗಳಿಂದ ರಕ್ಷಿಸಲು ಮುಳ್ಳಿನ ಬೇಲಿ ಹಾಕಿ ನಿಜವಾದ ಮಕ್ಕಳಂತೆ ಕಾಪಾಡಿದ್ರು. ಮೊದಲ ವರ್ಷ 10, ಎರಡನೇ ವರ್ಷ 15, ಮೂರನೇ ವರ್ಷ 20 ಹೀಗೆ ನೆಟ್ಟ ಸಸಿಗಳು ಇಂದು ಬೃಹತ್ ಹಸಿರು ತೋರಣವಾಗಿ ಮಾರ್ಪಟ್ಟಿವೆ. ಆ ಮರಗಳು ಇಂದು ಹೆಮ್ಮರವಾಗಿ ಬೆಳೆದು ಸಾವಿರಾರು ಜೀವಿಗಳಿಗೆ ಆಶ್ರಯ ನೀಡಿ ದಾರಿ ಹೋಕರಿಗೆ ತಂಪಾದ ನೆರಳನ್ನು ನೀಡುತ್ತಿದೆ. ಈ ನಿಸ್ವಾರ್ಥ ಸೇವೆಯಿಂದಲೇ ಅವರು ಸಾಲು ಮರದ ತಿಮ್ಮಕ್ಕ ಎಂದು ಜಗದ್ವಿಖ್ಯಾತರಾದರು. ಅವರ ಸೇವೆ ಕೇವಲ 385 ಆಲದ ಮರಗಳಿಗೆ ಸೀಮಿತವಾಗಿರಲಿಲ್ಲ. ತಮ್ಮ ಜೀವನದಲ್ಲಿ ಸುಮಾರು 8,000ಕ್ಕೂ ಹೆಚ್ಚು ಮರಗಳನ್ನು ನೆಟ್ಟು ಪೋಷಿಸಿದ ಕೀರ್ತಿ ಅವರದ್ದು. ತಮ್ಮೂರಿನಲ್ಲಿ ಕೆರೆ ನಿರ್ಮಾಣ, ಆಸ್ಪತ್ರೆ ಕಟ್ಟಿಸುವ ಕನಸು, ಹೀಗೆ ಅವರ ಸಮಾಜಮುಖಿ ಕಾರ್ಯಗಳು ಅಮೋಘ. ಅವರ ಈ ನಿಸ್ವಾರ್ಥ ಸೇವೆಗೆ ಪದ್ಮಶ್ರೀ, ನಾಡೋಜ, ರಾಜ್ಯೋತ್ಸವ ಸೇರಿದಂತೆ ಅಸಂಖ್ಯಾತ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಗೌರವಗಳು ಸಂದಿವೆ. ಇಂದು ಆ ಮಹಾತಾಯಿ ನಮ್ಮೊಂದಿಗಿಲ್ಲ. ಆದರೆ ಅವರು ನೆಟ್ಟ ಪ್ರತಿಯೊಂದು ಮರವು ಅವರ ಕಥೆಯನ್ನು ಹೇಳುತ್ತದೆ. ಅವರು ಬಿಟ್ಟು ಹೋದ ಹಸಿರು ಪರಂಪರೆ, ಅವರು ಉಸಿರಾಡಿದ ಗಾಳಿಯಲ್ಲಿ ಸದಾ ಜೀವಂತ. ವೃಕ್ಷ ಮಾತೆಗೆ ನಮ್ಮ ಅಂತಿಮ ನಮನ. ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ ದ ಫೆಡರಲ್ ಕರ್ನಾಟಕ ಯೂಟ್ಯೂಬ್ ಪೇಜ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.